ರಾಮೇಗೌಡ, ಜಮೀನ್ದಾರು ಈ ಊರು ಕಾಲಿಟ್ಟಿದ್ದೆ ಇಟ್ಟಿದ್ದು, ಯಾಕೋ ನಮ್ಮ ವರ್ಚಸ್ಸೇ ಕಮ್ಮಿ ಆಗ್ತಾ ಇದೆಯಲ್ಲ. ಒಂದು ಮಾತು ಹೇಳ ಹೇಳು, ಆದಷ್ಟು ಬೇಗ ಊರು ಬಿಟ್ಟು ಹೊರಟೋಗೋದು ಒಳ್ಳೇದು. ಉದ್ದಾರ ಆಗೋ ಮಾತಾಡ್ತೀಯ ಅಂದ್ರೆ ಊರು ಬಿಟ್ಟೋಗೋ ಮಾತಾಡ್ತಿದ್ಯಲ್ಲ, ಏನ್ಲ ರಂಗ ಇಲ್ಲಿ ಕಾಯ್ತಿದೆ ಅಲ್ಲ ಕಂಡ್ಲ. ನಿನ್ನೆ ರಾತ್ರಿ ನಿನ್ನ ಹೆಂಡ್ರ ಮಾತು ಕಟ್ಕೊಂಡು ನಿಮ್ಮ ಅವನ್ನ ಕತ್ತಿರ್ದ ಆಶಿಕ್ ತಳ್ಬಿಟ್ಟಂತೆ. ರಾತ್ರೆಲ್ಲ ಹೆಂಗ್ಸು ದೇವಸ್ಥಾನ ಜಗಲಿ ಮೇಲೆ ನಡುಕ್ತಾ ಮಲಿಕೊಂಡಿತ್ತಂತೆ. ಏನ್ ಮಾಡೋದ್ ದೇವನಪ್ಪ, ನನ್ನ ಹೆಂಡತಿ ಕೈ ಸಿಕ್ಕಾಕೊಂಡು ನಾನೇ ಒದಾಡ್ತಿದ್ದೀನಿ. ಅತ್ತೆ ಸೊಸರ್ ಜಗಳ ಇದ್ದಿದ್ದೆ ತಾನೆ, ಆಡಂಗಿಲ್ಲ ಅನ್ಭವಿಸಂಗಿಲ್ಲ, ಹಂಗಾಗೈತೆ ನನ್ನ ಸ್ಥಿತಿ. ಎಂತಿಗೆ ಎದ್ರಕಳ, ನೀನು ಒಬ್ಬ ಗಂಡ್ಸೇನ್ಲ ನೋಡ್ಲ, ಮೀಸೆ ಮೇಲೆ ಕೈ ಹಾಕೊಂಡ್ಬಿಟ್ಟು ಗೊತ್ತಾಯ್ತಾ ನೆಲಕ್ ನೋಡೆ ಅಂತ ಹೇಳಿ ತಾಳಿ ಕಟ್ತೀವಿ. ಯಾಕೆ ಗೊತ್ತಾ? ಯಾಕೆ? ಸಾಯವರೆಗೂ ನಮ್ ಪಾದ ನೋಡ್ಕೊಂಡು ಬಿದ್ದಿರ್ಲಿ ಅಂತ. ನೋಡ್ಲ, ಯಾವಾಗ್ಲೂ ಮೀಸೆ ಮೇಲೆ ಕೈ ಇಟ್ಕೊಂಡು ಎಂಟಿನ ನಮ್ಮ ಅಂಗೈ ಮುಷ್ಟಿ ಒಳಗೆ ಅದ್ಭಸ್ತಲ್ಲಿ ಇಟ್ಕೋಬೇಕು ಕಂಡ್ಲ. ನನ್ನ ಎಂಟಿನ ಅವಳೆ ಹೆಂಗೆ, ನಾನ್ ಹಿಂಗೆ ವಸ್ತಿದ ಅವಳಿಕೆ ಕಾಲ್ ಮಡಗ್ತಿದ್ದಂಗೆ ಗಡ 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 ಅಂತ ಹಿಡ್ಕೊಂಡು ಮುಳ್ಳೆ ಸೇರ್ಕೊಂಡ್ಬಿಡ್ತಾಳೆ. ಹ್ಞೂ ಕಂಡ್ಲ, ನಾನು ಉಂಡ್ ಮಲಗೋವರೆಗೂ ಒಳ್ಳೆ ನಾಯಿ ಕುನ್ನಿದ್ದಂಗಿರ್ತಾಳೆ. ಅದಕ್ಕೆ ಹೇಳೋದು ಮಗ, ಮೀಸೆ ನಾಯಿಂಗ್ ಉರಿ ಮಾಡ್ಕೊಂಡು ನನ್ನಂಗೆ ಎಂಟಿನ ಅದ್ಭಸ್ತಲ್ಲಿ ಇಡೋದ್ ಕಲ್ತ್ಕೋಬೇಕು ಅಂತ. ನಾನು ನಾಯಿ ಮರಿನಾ ಕುರಿ ಮರಿನಾ? ಮನೆಯೊಳಗ್ ಬನ್ನಿ, ಇವತ್ತು ಮಾಡ್ತೀನಿ. ಹೇಳ ಗೌಡ ಮಾ ಕಾಣ. ಈಗ್ಲಾದ್ರೂ ಧೈರ್ಯ ಬಂತು ಇಲ್ವಪ್ಪ ನಿಂಗೆ? ಓಶಿ ಬಂತು. ನಾ ಹೆಂಗಿದ್ರು ಕಾವಲಿದ್ದಕ್ಕೆ ಹೋಯ್ತಾ ಇವನೆ, ಬಾ ಮಿಕ್ಕಿದ್ರ ಹೇಳ್ ಕೊಡ್ತೀರಿ ಬಾ. ಭದ್ರ, ಏನೇ ಇದು ರೌದ್ರ? ಯಾರೇ ನೀವು? ಏನೇ ಇದು ಹಿಂಗ್ ಕೇಳ್ತಿದ್ಯಾ? ನಾನು ನಿನ್ ಗಂಡ. ಗಂಡ? ಗಂಡ ಅಂದ್ರೆ? ಗಂಡ ಅಂದ್ರೆ ನೀನು ಪಾದ್ಯದಿಂದ ತೋರಿಸಿದ್ನ ನಾನ್ ನೆತ್ತಿಂದ ಮಾಡೋ ಸೇವಕ. ಹಾಗಾದ್ರೆ ರಂಗಯ್ಯನ ಹತ್ರ ಗಂಡ ಅಂದ್ರೆ ಹಾಗಿರ್ಬೇಕು ಹೀಗಿರ್ಬೇಕು ಹೆಂಡತಿನ ಕೊಂಡಲಲ್ಲಿ ಇಡ್ಬೇಕು ಅಂತ ಜಮ ಕೊಚ್ತಿದ್ರಿ? ಓ ಅದಾ, ಒತ್ತೋಗ್ಲಿಲ್ಲ, ಅದಕ್ಕೆ ಏನೇನೋ ಹೇಳ್ತಾ ಇದ್ದೆ ಅಷ್ಟೇ. ಏನ್ರಿ, ಕಬ್ಬನೆಲ್ಲ ಫ್ಯಾಕ್ಟ್ರಿ ಹಾಕ್ ಬಂದ್ರಲ್ಲ, ದುಡ್ಡು ಕೊಟ್ನ ಸಾಗೋಚಿನ? ನಾನು ಗಂಡ್ಸು. ಯಾರಂದ್ರೆ ಹಾಗಂತ? ಊರ್ ಮೀಸೆ ನೋಡಿದ್ರೆ ಗೊತ್ತಾಗಿಲ್ವಾ? ಮೀಸೆ ಮೆಕ್ಕಿಗೂ ಇರುತ್ತೆ, ಮಾರುದ್ದ ಮೀಸೆ ಏನ್ ಪ್ರಯೋಜನ? ಹೊರಗಡೆ ಓಡಾಡೋ ಗಂಡ್ಸು ಜೋಬಲ್ಲಿ 100 ರೂಪಾಯಿ ಅಂದ್ರೆ ಹಂಗೆ ದುಡ್ಡು ನಿಮಗೆ ಕೊಡ್ರಿ. ಇಲ್ಲ ಅದನ್ನ ಮೊದ್ಲೇ ನಿಮ್ ಕಣ್ ಸರಿಯಾಗಿಲ್ಲ, ಇನ್ ಜೇಬಲ್ ದುಡ್ಡಿತ್ತು ಅಂದ್ರೆ ಗಲ್ಲಿಗೊಂದು ಬೀದಿಗೊಂದು ಅಂತ ಚಿಕ್ಕ ಮಾಡ್ತೀರಾ?